ನನ್ನ ನಲ್ಲೆಗೆ ಯಾವುದರಲ್ಲಿ ಯಾವ ಸಂದೇಶವನ್ನು ಕಳುಹಿಸಲಿ? ನಯನಗಳಿಗೆ ಮಿನುಗುವ ಬಿಳಿ ಅಂಶಗಳಿಂದ ಸವಿತಾಳ ಮಡಿಗೆ ಮಲ್ಲಿಗೆಯನ್ನು ಶೃಂಗಾರವಾಗಿ ಕಳುಹಿಸಲೇ? ತಂಬೆರೆಯುವ ಗಾಳಿಯ ಉಸಿರಲ್ಲಿ ಈ ನನ್ನ ಪ್ರೀತಿಯ ಪ್ರಿಯತಮಳ ಹೃದಯಕ್ಕೆ ಈ ವಸಂತ ಮನ ಸೇರಿಸಿ ಎಂದು ಹೇಳಲೆ? ಚಂದನದ ಬಾದಲ್ಲಿ ತೇಲುವ ಸುಮಗಳನ್ನು ಸವಿತಾಳ ಕಾಲ್ಗೆಜೆ ಸುತ್ತ ವಾಯಿಸಲೆ? ಸವಿತಾ, ಈಗ ನಿನಗಾಗಿ ಬರೆಯುವೆ ಒಂದು ಪ್ರೇಮದ ಹೋಲೆ. ಮನಸ್ಸು ಬಿಚ್ಚಿ ಹೇಳುವೆ ನನ್ನ ಮಂದಾರ ಹೂವೆ, ತುಡಿ ತೆರೆದು ಕೂಗುವೆವು ಓ ನನ್ನ ಒಲವೇ. ಕಂಗಳು ಕಾಯುತ್ತಿವೆ ನಿನ್ನ ನೋಡಲು ಚೆಲುವೆ, ಕನಸಲ್ಲಿ ಬರುವೆ ಕಣ್ಣಲ್ಲಿ ತುಂಬಿರುವೆ, ಪ್ರೀತಿ ನೀಡಿ ನನ್ನ ಮನ ಸೇರಿರುವೆ. ನೀ ಎಲ್ಲೇ ಇರೋ ನನಗೆ ಚಂದ್ರನಾಗಿ ನಿನ್ನ ನೋಡಲು ಬಂದಿರುವೆ, ನನಗೆ ಹೂವಾಗಿ ನಿನ್ನ ಮುಡಿ ಸೇರಲು ಕಾದಿರುವೆ. ಉಸಿರಾಗಿ ಸೇರು ಬಾ ನನ್ನ ಒಲವೇ. ಪ್ರಿಯಕರ, ನನಗಾಗಿ ಕಾಯುತ್ತಿರುವೆ ಎನಿಸುತ್ತಿದೆ. ಬರುವುದು ಸ್ವಲ್ಪ ತಡವಾಯಿತು, ಕ್ಷಮಿಸಲಾರೆಯ ಈ ಪ್ರಿಯಕರ ನನ್ನನ್ನು. ಸವಿತಾ, ಕಾದಿರುವೆ ಕಡಲಾಗಿ, ಸೇರು ಬಾ ನದಿಯಾಗಿ, ನೀ ಬರಲು ಮಳೆಯಾಗಿ, ನೀವೇ ನವಿಲಾಗಿ. ಸವಿತಾ, ಈ ಸುಮಧುರ ಕ್ಷಣಗಳಲ್ಲಿ ಈ ನಿನ್ನ ಬಾಳ ಕಂಠದಿಂದ ನೋಡಿ ಬರಲಿ ಒಂದು ಪ್ರೇಮಗಾನ. ಪ್ರಿಯಕರ, ಏನು
ಹೇಗಿದೆ ಜೋಡಿ? ಸವಿತಾ, ಮುಂಜಾನೆಯಲ್ಲಿ ಮೂಡಿದ ರವಿ ನಗು ಚೆಲ್ಲಿದಂತೆ ನೀ ತುಂಬಿರುವೆ ನನ್ನ ಮನದಲ್ಲಿ. ಪ್ರಿಯತಮೆ, ಸೂರ್ಯಕಾಂತಿ ಹೂಗಳು ಆ ಸೂರ್ಯ ಬರುವ ಸಮಯವನ್ನೇ ಕಾಯುತ್ತಿರುತ್ತವೆ. ಆ ಬಾನಲ್ಲಿ ರವಿ ಬೆಳಕಾಗಿ ಬಂದಾಗ ಹಕ್ಕಿ ಪಕ್ಷಿಗಳು ಚಿಲಿಪಿಲಿ ಎಂದು ಕಲರವದಿಂದ ಹಾರಾಡುತ್ತವೆ. ಆದರೆ ನಾ ಕಣ್ಣು ಮುಚ್ಚಿ ಕುಳಿತರೆ ಸಾಕು, ನೀ ಬರುವೆ ನನ್ನ ಕನಸಿನಲ್ಲಿ. ಆ ರವಿಯ ಉದಯವೇ ನೀನಾಗಿರುವೆ ನನ್ನ ಮನದಲ್ಲಿ. ವಸಂತ್, ಏನ್ ಹೇಳುತ್ತಿರುವೆ ನೀನು? ನಿನ್ನ ಮಾತಿನ ಮೇಲೆ ನನಗೆ ಸ್ವಲ್ಪನೂ ನಂಬಿಕೆ ಇಲ್ಲ. ಸವಿತಾ, ಧುಮಿಕಿ ಹರಿಯುವ ಜಲಧಾರೆಯಲ್ಲೂ, ದುಂಬಿಯ ಜೈಕಾರದಲ್ಲೂ, ಎಂದು ಸುಗಂಧ ಸೂಸುವ ಸುಮಗಳಲ್ಲೂ, ತಂಗಾಳಿಗೆ ಸಾಗರದಲ್ಲಿ ತೇಲಿ ಬರುವ ಅಲೆಗಳಲ್ಲೂ, ಕೂಗುವ ಕೋಗಿಲೆಯ ದನಿಯಲ್ಲೂ, ನಿನ್ನನ್ನು ಪ್ರೀತಿಸುವ ಈ ವಸಂತನ ಕಣ್ಣಲ್ಲೂ. ಪ್ರಿಯ ಸಖಿ, ನಾ ಕಳಿಸುವ ಪ್ರತಿ ಕಲ್ಪನೆಯಲ್ಲೂ ನೀನಿರೋ, ನನ್ನ ಹೃದಯದ ಬಡಿತು ನೀನೇ ಆಗಿರೋ. ಪ್ರಿಯತಮ, ನನ್ನನ್ನು ಇಷ್ಟೊಂದು ಪ್ರೀತಿ ಮಾಡುವೆಯ ನೀನು? ಹಾಗಾದರೆ ನಿನ್ನಂತ ಪ್ರಿಯತಮನೆಯನ್ನು ಪಡೆದಿರುವ ನಾನೇ ಧನ್ಯಳು. ಸವಿತಾ, ನನ್ನ ಮನದ ಒಳಗಿರುವ ಹೂ ಬಳ್ಳಿಗಳನ್ನು ಹಸಿರಾಗಿಸಿ ಅದರಲ್ಲಿ ಪ್ರೀತಿಯ ಹೂಗಳನ್ನು ಅರಳಿಸಿದವಳು ನೀನು. ನನ್ನ ಹೃದಯ ಗೆದ್ದ ನೀನು ಧನ್ಯಳಲ್ಲ ಸವಿತಾ. ಹೂವಿನಂತ ಮನಸ್ಸು, ಹಾಲಿನಂತ ಗುಣವಿರುವ ಈ ನನ್ನ ಹೃದಯದಲ್ಲಿ ಈ ಬಡ ಪ್ರೇಮಿಗೆ ಪ್ರೀತಿಯ ನೆಲೆ ಕೊಟ್ಟ ಪ್ರೇಮದ ದೇವತೆ ಕಡೆ ನೀನು. ಯಾಕೆ ವಸಂತ್ ಇಷ್ಟು ಅರ್ಥಗಂಭೀರವಾದ ಮಾತುಗಳನ್ನಾಡುತ್ತಿದ್ದೀರಾ? ಪ್ರೀತಿ ಮಂದಾರ, ಪ್ರೇಮ ಶೃಂಗಾರ, ನಮ್ಮಿಬ್ಬರ ಪ್ರೀತಿ ಸೇರಿದರೆ ಅದೇ ಅಜರಾಮರ. ನನಗಾಗಿ ಉಸಿರು ಕೊಟ್ಟು ಪ್ರೀತಿಸುವ ಪ್ರೇಯಸಿ, ನಿನಗಾಗಿ, ಈ ನಿನ್ನ ಪ್ರೀತಿಗಾಗಿ, ಈ ನಿನ್ನ ಪ್ರಿಯಕರನಾಗಿ ಜನ್ಮ ಜನ್ಮದಲ್ಲಿ ಹುಟ್ಟಿ ಬರುವೆ. ಈ ನಿನ್ನ ಸುಂದರ ನಗುವಿಗೆ ಕನಕಾಂಬ ಹೂಗಳೇ ಪ್ರೇರಣೆ. ಈ ನಿನ್ನ ಮನಸ್ಸು ಮೌನ ಶಿಲೆಯಂತೆ. ನೀ ನೋಡುವ ಕಂಗಳ ನೋಟ, ಕಾಣುವ ಪ್ರತಿ ಕನಸುಗಳು ಕಡಲ ಅಲೆಗಳ ಹಾಗೆ ಹೃದಯ ಬಿಟ್ಟುವ ವೀಣೆ. ಸವಿತಾ, ನನ್ನ ಮನಸ್ಸಿನಲ್ಲಿ ಹರಡಿರುವ ಮಂದಾರ ಹೂಕಳೆಗಳು. ವಸಂತ್, ನಮ್ಮಿಬ್ಬರ ಪ್ರೀತಿ ಬದುಕುವ ಜೀವಗಳಲ್ಲಿದೆ, ನನ್ನ ಮನಸ್ಸಿನಲ್ಲಿದೆ. ಯಾರೋ ಬಂದು ನಮ್ಮನ್ನು ದೂರ ಮಾಡ್ತಾರೆ ಅನ್ನೋ ಭಯ ನಿನಗೆ ಬೇಡ. ಯಾಕೆಂದರೆ ನಾನು ಸದಾಕಾಲ ನಿನ್ನ ಮನಸ್ಸಿನಲ್ಲೇ ನೆಲೆಸಿರುತ್ತೇನೆ. ಸವಿತಾ, ಮರೆಯದೆ ಮನದಲ್ಲಿರು, ದೂರವಾಗದೆ ಜೊತೆಯಲ್ಲಿರು. ನಿನಗಾಗಿ ಕೊಡುವೆ ನನ್ನ ಪ್ರಾಣವನ್ನಾದರೂ ನೀನು ಮಾತ್ರ ನನ್ನ ಎಂದಿಗೂ ಕೈ ಪ್ರಿಯತಮೆ, ಬೀಸುವ ಗಾಳಿಯಲ್ಲಿ ನಿನಗಿದ್ದರೂ ನೀ ಬಂದು ನನ್ನ ಹೃದಯ ಸೇರು. ನಾ ಕಳಿಸುವ ಪ್ರತಿ ಕಲ್ಪನೆಯಲ್ಲೋ ನೀನೇ ತುಂಬಿರು. ಹಾಗಾದರೆ ನಾನು ಬಾನಲ್ಲಿ ರವಿಯಾಗಿ ಅಲ್ಲಿಯೇ ಇದ್ದು ಬಿಡಲೇ? ಆ ಬಾನಲ್ಲಿ ರವಿ ನೀನಾದರೆ ಹೂವಿನ ಹೃದಯಕ್ಕೆ ಬಂದು ನಾ ಸೇರುವೆ. ಈ ನಿನ್ನ ತುಟಿಗಳ ಮುಕ್ತಿಗಾಗಿ ಕಾಯುವೆ. ಅಕ್ಕಿಯಾಗಿ ಹಾರಿ ಬಂದು ಈ ನಿನ್ನ ಕೆನ್ನೆಗೆ ಮುತ್ತಿಕ್ಕುವೆ. ನೀನು ಆ ಬಾನ ರವಿಯಾಗಿದ್ದರು, ಮುಗಿಲಿಗೆ ಹೂವಾಗಿದ್ದರು, ನಾವು ಒಂದು ನಿನ್ನ ಸೇರುವೆ. ಸವಿತಾ, ನೀನು ಆ ಬಾನಲ್ಲಿದ್ದರು, ಈ ಹೂವಿಯಲ್ಲಿದ್ದರು, ಹುಟ್ಟಿರುವುದು ನನಗಾಗಿ ಅಲ್ಲವೇ? ಹಾಗಾದರೆ ನಾನು ಎಲ್ಲೇ ಇದ್ದರೂ ನೀ ನನ್ನ ಬಂದು ಸೇರುವೆ ಅಲ್ವಾ? ಯಾಕೆ ಮೌನವಾಗಿ ನಿಂತು ಬಿಟ್ಟೆ? ನಾನು ಒಂದು ವೇಳೆ ಶಿಲೆ ಆದ್ರೆ ನೀ ನನ್ನ ಹೇಗೆ ಬಂದು ಸೇರ್ತೀಯ? ಪ್ರಿಯತಮೆ, ನೀನು ಶಿಲೆಯಾದರೆ ಅದನ್ನು ಹೊಗಳುವ ಕವಿ ನಾನಾಗುವೆ. ಮಧುಚಂದ್ರನ ಸ್ವಾಗತ ಬಯಸಿ ಈ ನನ್ನ ಹೃದಯ ರಾಣಿಗೆ ಜೀವ ನೀಡಿ ಎಂದು ಕೇಳಿಕೊಳ್ಳುವೆ. ಮಾತನಾಡದ ಶಿಲೆ, ಸಮುದ್ರದಲ್ಲಿ ತೇಲಿ ಬರುವ ಹಳೆ, ಕನ್ನಡಕ್ಕೆ ಕವಿಗಳು ಬರೆದ ಗೋಲೆ. ಮಾತನಾಡದ ಮೌನದ ಶಿಲೆಗೆ ದುಂಡನೆ ಮಲ್ಲಿಗೆ ಹೂವಿನ ಕಾವ್ಯಗಳ ಸರಮಾಲೆ. ಸವಿತಾ, ನನ್ನ ನಿನ್ನ ಪ್ರೀತಿಯ ನೆನಪಿನಲ್ಲಿ ರಚಿಸಿರುವೆ ಅನೇಕ ಕಾವ್ಯಗಳನ್ನು. ಓಹೋ, ಹಾಗಾದರೆ ಆ ರಚಿಸಿರುವ ಕವಿತೆಯನ್ನು ಹೇಳು, ನನಗಾಗಿ ಹೇಗೆ ಹೇಳುತ್ತೀಯ ನೋಡುತ್ತೇನೆ. ಪ್ರಿಯ ಗೆಳತಿ, ಪ್ರೀತಿಸಿದ ನಲ್ಲೆಯ ಪ್ರೀತಿಗಾಗಿ ರಚಿಸಿರುವ ಕಾವ್ಯಗಳು ಏನೆಂದು ಹೇಳುವೆ ಮೌನದಲ್ಲೇ ಕೇಳು. ಮಾತನಾಡದ ಶಿಲೆ ನನ್ನವಳು, ಭಾರತ ಮಾತೆಯ ಮಡಿಲಿನಲ್ಲಿ ನೆಲೆಸಿದವಳು, ಬೇಲೂರಿನ ಶಿಲಾ ಬಾಲಕಿಯವಳು, ಕನ್ನಡ ಭಾಷೆಯ ಹೆಸರಿವಳು. ಮಾತನಾಡದಿದ್ದರು ನನ್ನವಳು, ಕನ್ನಡಕ್ಕೆ ಕೀರ್ತಿ ತಂದವಳು, ಬೇಲೂರಿನ ಮಣ್ಣಲ್ಲಿ ನೆಲೆಸಿದವಳು. ಸವಿತಾ, ಪ್ರೀತಿಗೆ ನಿರ್ಮಲವಾದ ಹೃದಯವಿರಬೇಕು, ಶಿಲೆಗೆ ಪವಿತ್ರವಾದ ಗುಣವಿರಬೇಕು. ಹಬ್ಬ, ನೀನನ್ನಿಷ್ಟ ಹೊಗಳಿದ ಮೇಲೆ ನಾನು ನಿನ್ನ ಪ್ರೀತಿಗೆ ಮುಳ್ಳಾಗಲಾರೆ, ಮತ್ತೆ ನಿನ್ನಾಗಲಿ ಒಂದು ಕ್ಷಣವೂ ಬದುಕಿರಲಾರೆ. ಇದು ನಮ್ಮಿಬ್ಬರ ಪ್ರೀತಿ ಮಿಲಾಡೆ. ಸಾಯುವ ಮಾತುಗಳೇಕೆ ಸವಿತಾ? ಪ್ರೀತಿ ಒಂದು ಬಾರಿ ಹೃದಯಕ್ಕೆ ಬೆರೆತರೆ ವಸಮತ ಚೈತ್ರದ ಚಿಗುರಿನಂತೆ ಚಿಗುರುತ್ತದೆ ವಿನಃ ಗುಲಾಬಿ ಹೂವಿನಂತೆ ಬಾಡುವುದಿಲ್ಲ. ಹತ್ತಿರ ಬಾ ಪ್ರಿಯತಮೆ. ಅಗೋ ಅಲ್ಲಿ ನೋಡು, ನಾವಿಬ್ಬರು ಸ್ವಚ್ಛಂದವಾಗಿ ಮಾತನಾಡುತ್ತಿರುವ ಮಾತುಗಳನ್ನು ಮೌನದಲ್ಲೇ ಕುಳಿತು ಆಲಿಸುತ್ತಿರುವ ಆ ಅಕ್ಕಿ ಪಕ್ಷಿಗಳನ್ನು. ಹೌದು ಹೌದು ವಸಂತ್, ಆ ಬೃಂದಾವನದಲ್ಲಿ
ಚಿಲಿಪಿಲಿ ಚಿಲಿಪಿಲಿ ಅಂತ ಹಕ್ಕಿ ಪಕ್ಷಿಗಳು ಹಾರ್ತಾ ಇದಾವಲ್ವಾ, ಹಾಗೆ ನಾವಿಬ್ರು ಹಾರ್ಬೇಕನ್ನೋ ಆಸೆ. ಅದಕ್ಕೆ ಇರ್ಬೋದು ಆ ಕವಿ ಪ್ರಕೃತಿಯ ತಾಣ, ಪ್ರೇಮಿಯ ತಾಣ ಅಂತ ಸೃಷ್ಟಿಸಿರೋದು. ಪ್ರಿಯತಮೆ, ಹಾರಾಡುವ ಹಕ್ಕಿ ಪಕ್ಷಿಗಳಿಗೆ ಈ ಪ್ರಕೃತಿಯ ಬೃಂದಾವನವೇ ಪ್ರೇಮಲೋಕ. ಆ ಬಾನಲ್ಲಿ ಮಲ್ಲಿಗೆ ಅಂತ ಹೇಳಿ ನಕ್ಷತ್ರದಂತೆ ಮಿನುವ ಆ ತಾರೆಗಳಿಗೆ ಆ ಬಾನೇ ಪ್ರೇಮಲೋಕ. ಹಸಿರಿಂದ ಕಂಗೊಳಿಸುವ ಮರಗಿಡಗಳಿಗೆ ಓ ತಾಯಿಯ ಮಡಿಲೇ ಪ್ರೇಮಲೋಕ. ಆದರೆ ನಿನ್ನನ್ನು ಪ್ರೀತಿಸುವ ಈ ವಸಂತನಿಗೆ ಈ ನಿನ್ನ ಹೃದಯವೇ ಪ್ರೇಮಲೋಕ. ಅಬ್ಬಬ್ಬಾ, ನೀವು ಮಳೆ ಹನಿ ಬಂದರೆ ಸಾಗರ ತುಂಬೋದು, ಆದರೆ ನಿಮ್ಮ ಕವಿತೆಯನ್ನು ಕೇಳ್ತಾ ಇದ್ರೆ ನನ್ನ ಹೃದಯ ತುಂಬಿ ತುಳುಕ್ತಾ ಇದೆ. ಚೆಲುವೆ, ಮುಂಜಾನೆಯ ಹಿಬ್ಬನೆಯ ಚುಂಬನ ಗುಲಾಬಿಯ ತುಟಿಗಳಿಗೆ, ಈ ಒಂದಿರಣಗಳ ಚುಂಬನ ಭೂತಾಯಿಯ ಮಡಿಲಿಗೆ, ಈ ನಿನ್ನ ತುಟಿಗಳ ಚುಂಬನ ಈ ನಿನ್ನ ನಲ್ಲನ ಕೆನ್ನೆಗೆ. ನನ್ನ ಪ್ರಿಯಕರ, ನೀನು ಕೇಳಿದರೆ ಒಂದು ಚುಂಬನ ಏನು, 1000 ಚುಂಬನ ಕೊಡುತ್ತೇನೆ. ಬಾ ನನ್ನ ಚೋರ.